ಮಳೆ ಶುರು ಆಗಿದೆ. ಇರಿಟೇಟಿಂಗ್ ಮಾಡುವ ಇವನು ಧನುಷ್ಟಿ ಜಾಕೆಟ್ ಹಾಕೋತ ನೋಡಿ. ರೆಡಿಯಾಗಿ ಮಳೆ ನಿಲ್ತು. ಗುಡ್ ಮಾರ್ನಿಂಗ್ ಫ್ಯಾಮ್, ಹಾಯ್. ಸೊ ವೆಲ್ಕಮ್ ಬ್ಯಾಕ್ ಟು ಮೈ ನ್ಯೂ ವ್ಲಾಗ್. ಇವತ್ತಿನ ವ್ಲಾಗ್ ಶುರು ಮಾಡ್ತಿರೋದು ನಮ್ಮ ಪಾರ್ಕಿಂಗಿಂದ. ಬಿಕಾಸ್ ನಾನೀಗ ಹೋಗ್ತಿರೋದು ಜಿಮ್ಗೆ ನಮ್ಮ ಗಾಡೀಲಿ. ನನಗೆ ಕಾರಲ್ಲಿ ಹೋಗೋ ಮೂಡಿಲ್ಲ ಇವತ್ತು. ಸೊ ಬನ್ನಿ ಜಿಮ್ಗೆ ಹೋಗೋಣ ಗೈಸ್. ಇವಾಗ ಟೈಮ್ ಒಂದು 10 ಗಂಟೆ, ಬೆಳಗ್ಗೆ 8 ಗಂಟೆಗೆ ಹೋಗ್ಬೇಕಿತ್ತು. ಸ್ವಲ್ಪ ಲೇಟಾಗಿ ಹೋಗ್ತಾ ಇದ್ದೀವಿ. ಹೋಗಿ ಗೈಸ್, ಜಿಮ್ ಆಯಿತು. ಇವಾಗ ಎಳ್ನೀರು ಕುಡಿತಾ ಇದ್ದೀನಿ ಗೈಸ್. ಆ ಕಾಯಲ್ಲಿ ನೀರಿಲ್ಲ ಅಂತ ಇನ್ನೊಂದು ತೊಗೊಂಡಿದ್ದೀನಿ. ಜಿಮ್ಮಲ್ಲಿ ನಾನು ಜಾಕೆಟೇ ಮರ್ತೋದೆ. ಒಂದು ಸ್ವೆಟ್ರ್ ಹಾಕೊಂಡು ಹೋಗಿದ್ದೆ, ಆ ಸ್ವೆಟ್ರೇ ಮರ್ತೋಗ್ಬಿಟ್ಟಿದ್ದೀನಿ. ಇವಾಗ ಜಿಮ್ಮಿಂದ ನಾನು ಒಂದು ಡೆಂಟಲ್ ಕ್ಲಿನಿಕ್ ಇತ್ತು ನಮ್ಮ ಮನೆ ಪಕ್ಕದಲ್ಲಿದೆ, ಇಂದ ರೋಡಲ್ಲಿ. ಸೊ ಅಲ್ಲಿ ನಂದು ಒಂದು 6 ಮಂತ್ಸ್ ಬ್ಯಾಕ್ ಹೋಗಿ ಟೆಸ್ಟ್ ಮಾಡಿಸಿದ್ದೆ. ಅದರದ್ದು ಒಂದು ಸ್ಕ್ಯಾನ್ ಬರ್ಕೊಟ್ಟಿದ್ರು, ಅದನ್ನು ಮಾಡ್ಸೋಕ್ಕಾಗಿರಲಿಲ್ಲ. ಅದು ಯಾವುದು ಸ್ಕ್ಯಾನ್ ಅಂತಲೂ ಮರ್ತೋಗಿದ್ದೆ. ಇವಾಗ ಅದನ್ನು ಕೇಳ್ಕೊಂಬರಕ್ಕೆ ಹೋಗಿದ್ದೆ. ಕೇಳ್ಕೊಂಬಂದೆ, OPG ಅಂತ ಹೇಳಿದ್ದಾರೆ. ಸೊ ನಾಳೆ ಹೋಗಿ, ಇಲ್ಲ ಇವತ್ತೇ ಹೋಗಿ ಆ ಸ್ಕ್ಯಾನ್ ಮಾಡಿಸ್ಬೇಕು. ನೋಡೋಣ ಏನಾಗುತ್ತೆ ಅಂತ. ಗೈಸ್, ರೈಸ್, ಪುಳಿಯೋಗರೆ ಆ್ಯಂಡ್ ಮೊಟ್ಟೆ ತಿಂತಾಯಿದ್ದೀನಿ. ಲೆಟ್ಸ್ ಈಟ್ ಫ್ಯಾಮ್. ಸೊ ಮಸ್ತಾಗಿ ರೆಡಿ ಆಗಿಬಿಟ್ಟು ಎಲ್ಲ ಆಚೆ ಹೋಗೋಣ ಅಂತ ರೆಡಿ ಆಗಿದ್ದೆ. ಮತ್ತೇನೋ ಒಂದು ವಿಡಿಯೋ ಪ್ಲ್ಯಾನ್ ಮಾಡಿದ್ದೆ, ಕ್ರೇಜಿ ಆಗಿರೋದು ಇವತ್ತು. ರಾಹುಲ್ನು ಕರೆದಿದ್ದೆ ಹೆಲ್ಪ್ ಮಾಡೋಕ್ಕೆ ಅಂತ. ನೋಡಿದರೆ ಜೋರು ಮಳೆ ಶುರು ಆಗಿದೆ. ಆ್ಯಂಡ್ ನನ್ನ ಕಾರ್ನ ನಮ್ಮ ಟುಮ್ಟು ಮತ್ತು ನಮ್ಮ ಅಮ್ಮ ಎತ್ಕೊಂಡು ಹೋಗಿದ್ದಾರೆ ಮಾರ್ಕೆಟಿಗೆ. ಅವ್ನ ಗಾಡಿ ಇದೆ, ಅವ್ನ ಗಾಡೀಲಿ ಹೋಗಬೇಕು. ಬಟ್ ಜೋರು ಮಳೆ ಇದೆಯಲ್ಲ, ಅದಕ್ಕೆ ನಿಲ್ಲಿ ಅಂತ ಕಾಯ್ತಾ ಇದ್ದೀನಿ. ಸಡನ್ನಾಗಿ ಜೋರಾಗಿ ಶುರು ಆಗೋಯ್ತು ವಯಸ್ಸು. ಸಡನ್ನಾಗಿ ಇನ್ನೇನು ಹೊರಟೆ ನಾನು ಶೂಸ್ ಹಾಕ್ಕೊಂಡಿದ್ದ ತಕ್ಷಣ ಜೋರಾಗಿ ಶುರು ಆಗೋಯ್ತು. ಇರಿಟೇಟ್ ಆಗ್ತಿದೆ ನನಗೀಗ. ಒಂಥರ ಚೆನ್ನಾಗಿದೆ ವೆದರ್ ಸಣ್ಣಕ್ಕೆ. ಓಕೆ ಫ್ಯಾಮ್, ಹಾಯ್. ಸೊ ಇವಾಗ ನಾವು ರೆಡಿಯಾಗಿ ಮಳೆ ನಿಲ್ತು. ಆ್ಯಂಡ್ ತುಂಬ ಜನ ಕಮೆಂಟ್ ಆಗ್ತಿದ್ರಿ, ಇರಿಟೇಟಿಂಗ್ ಶ್ರೀ. ನನ್ನ ಕಮೆಂಟ್ ಬಾಕ್ಸಲ್ಲಂತೂ ಫುಲ್ಲು ಇರಿಟೇಟಿಂಗ್ ಶ್ರೀ ಮಾಡುವ. ಅದಕ್ಕೂ ಒಂದು ಟೈಮ್ ಬರುತ್ತೆ, ಎಲ್ಲ ಕಾಲ ಕೊಡಿ ಬರಬೇಕು. ಏನೋ ಅವ್ರು ಎಕ್ಸ್ಪೆಕ್ಟೇ ಮಾಡಿರಬಾರ್ದು, ಆ ದಿನ ಮಾಡಬೇಕು. ಇವಾಗ ಮಾಡಿಬಿಟ್ರೆ ಗೊತ್ತಾಗ್ಬಿಡುತ್ತೆ ಅದನ್ನೇ ಮಾಡ್ತಾವನೆ ಅಂತ. ಗೈಸ್, ನಾನಂತೂ ಪಕ್ಕ ಹೇಳ್ತೀನಿ, ನಾನು ಮಾಡೋದು ಒಂದೇ, ಅದಕ್ಕೆ ಅವಳು ಇರಿಟೇಟ್ ಆಗ್ಬಿಡ್ತಾಳೆ. ನೋಡೋಣ ಅಷ್ಟೇ. ಇರಿಟೇಟ್ ಆಗಲ್ಲ ನೀನು? ಏನಿಲ್ಲ. ನೋಡೋಣ ಗೈಸ್, ಅದು ಆಗೋಗ್ಲಿ. ಒಂದು ಸ್ವಲ್ಪ ಟೈಮ್ ಕೊಡಿ. ಈಗ ನನಗೂ ಪರ್ಫ್ಯೂಮ್ ಕೊಡಿಸ್ಬೇಕು ಅವಳು. ಸ್ವಲ್ಪ ಟೈಮ್ ಕೊಡಿ, ಎಲ್ಲ ಆಗುತ್ತೆ. ಸೊ ಇವಾಗ ನಾವು ಹೋಗ್ತಿರೋದು ಒಂದು ಡಿಫ್ರೆಂಟ್ ಕೈಂಡ್ ಆಫ್ ವ್ಲಾಗ್ ಮಾಡೋಕ್ಕೆ. ಏನು ಅಂದರೆ ಈಗ ಆ್ಯಕ್ಚುಲಾಗಿ ಮಳೆ ಬರ್ತಿದೆ, ಅಂಬ್ರೆಲ್ಲ ಇಲ್ಲ. ನೋಡೋಣ ಏನಾಗುತ್ತೆ ಅಂತ, ಬನ್ನಿ. ಸೊ ಇವತ್ತೇನೋ ಒಂದು ವ್ಲಾಗ್ ಮಾಡಬೇಕು ಅಂತೇಳಿ ಕೆಳಗಿಡಿದ್ವಿ ನಾವು. ತುಂಬ ಹೊತ್ತಿಂದ ಯೋಚನೆ ಮಾಡಿದ್ದೆ, ಡಿಫ್ರೆಂಟ್ ಆಗಿತ್ತು ಐಡಿಯಾ. ಬಟ್ ಮಳೆ ನೋಡಿ ಮಳೆ ಬಂದಿರೋ ಕಾರಣ ವಿಡಿಯೋ ನಾಳೆಗೆ ಪೋಸ್ಟ್ಪೋನ್ ಮಾಡಬೇಕು. ಮೇಬಿ ಫಸ್ಟ್ ಹಾಫ್ ನಂದು ಮಾಡಿ, ಸೆಕೆಂಡ್ ಹಾಫ್ ನಮ್ಮ ಧನುಷ್ಟಿದೊಂದು ವ್ಲಾಗ್ ಮಾಡಬೇಕು. ನೋಡೋಣ ಏನಾಗುತ್ತೆ ಅಂತ. ಇವಾಗಂತೂ ಒಂಚೂರು ಕಾಫಿ ಕುಡಿಯೋಕ್ಕೆ ಹೋಗ್ತಾ ಇದ್ದೀವಿ. ಕಾಫಿ ಕುಡಿಯೋ ಟೈಮಲ್ಲಿ ಮಳೆ ನಿಲ್ತು ಅಂದರೆ ವ್ಲಾಗ್ ಶುರು ಮಾಡ್ತೀವಿ. ಇಲ್ಲಾಂದರೆ ಮಗ ಇವತ್ತು ಶಾಪಿಂಗ್ ಮಾಡಿ ಪ್ಯಾಕಿಂಗ್ ಮಾಡಿಸ್ಬಿಡೋಣ, ನಾಳೆ ವ್ಲಾಗ್ ಮಾಡಿಬಿಡೋಣ ಅಲ್ವಾ ಶ್ರೀ? ಈಸಿ ಆಗುತ್ತೆ. ಸೊ ಕ್ಯಾಬ್ ಬುಕ್ ಮಾಡ್ಕೊಂಡಿದ್ದೀವಿ. ನಮ್ಮ ಹತ್ರ ಇರೋದು ಒಂದೇ ಬೈಕ್ ಅಲ್ವಾ, ಈಗ ನಾವು 3 ಜನ ಹೋಗಬೇಕು. ಅದಕ್ಕೆ ಎಲ್ಲಿ ಹಿಂದೆ ಪಕ್ಕದೊಳಗಿರೋ ಮೆಕ್ಡೊನಾಲ್ಡ್ಸ್ಗೆ ಹೋಗೋಕ್ಕೆ. ಸೊ ಫೈನಲಿ ಆಗಿಂದ ಕ್ಯಾಬ್ ಇಲ್ಲ ಅಂತಿದೆ, ನಾನು ನೋಡಲೇ ಇಲ್ಲ. ಕೂತ್ಕೋ. ಸೊ ಧನುಷ್ಟಿ ಕೋಲ್ಡ್ ಕಾಫಿ ತೊಗೊಂಡ್ಲು, ರಾಹುಲ್ ತೊಗೊಂಡಿದ್ದಾನೆ. ನಾನು ಹಾಟ್ ಕಾಫಿ ತೊಗೊಂಡಿದ್ದೀನಿ, ಇನ್ನೂ ಬಂದಿಲ್ಲ. ಧನುಷ್ಟಿಗೆ ಇವತ್ತು ಇಷ್ಟ ಆಗಿಲ್ವಂತೆ. ರಾಹುಲ್ ನಿಂಗೆ ಇಷ್ಟ ಆಯ್ತಾ? ರಾಹುಲ್ ಫಸ್ಟ್ ಟೈಮ್ ಕುಡ್ತಿರೋದಾ, ಅದಕ್ಕೆ. ವೆಜ್ ಬರ್ಗರು ಬಂದ್ಬಿಡ್ತು ಅರ್ಧ ಗಂಟೆ ಮುಂಚೆ. ಗೊಳೋ ಅಂತಲ್ಲಿ ನೋಡಿ, ಖುಷಿಯಾಗಿ ಬರ್ಗರ್ ನೋಡಿದ ತಕ್ಷಣ. ನಮ್ಮ ಟುಮ್ಟುಮು ಬಂದ ಬಿಯರ್ ಬಿಕಾಸ್ ನೋ ಗ್ರೇಟ್ ಸ್ಟ್ರಾಂಗ್ ಈಟಿಂಗ್ ಸ್ಯಾಲೆಡ್. ಗೈಸ್, ಸೊ ಅಲ್ಲಿಂದ ಎಲ್ಲಿಗೆ ಶಿಫ್ಟ್ ಆಗ್ಬಿಟ್ವಿ. ನಮ್ಮ ಅಮ್ಮ, ನಮ್ಮ ತಮ್ಮ ಎಲ್ಲ ನಮ್ಮ ಅಮ್ಮನ ಕರ್ಕೊಂಬರಕ್ಕೆ ಹೋದ್ರಿ ಇವಾಗ. ನನ್ನ ಜಾಕೆಟ್ ಹಾಕೊಂಡು ಓಡಾಡ್ತಾವ್ ನೋಡಿ ಗೈಸ್ ನಮ್ಮ ಇವನ್ ಧನುಷ್ಟಿ ಜಾಕೆಟ್ ಹಾಕೋತಾವ್ ನೋಡಿ. ಎಸ್, ಉಲ್ಟಾ ಹಾಕೋತಿದ್ದ, ಈಗ ಮತ್ತೆ ಸರಿಯಾಗಿ ಹಾಕೊಂಡ. ಹುಡುಗಿರ್ದೆ ಅದು. ಸೊ ಕಾರ್ ಈಗ ಅಲ್ಲಿ ನಿಂತಿದೆ, ನಾವೆಲ್ಲ ಎಲ್ಲಿದ್ದೀವಿ, ಮಳೆ ಬರ್ತಾ ಇದೆ. ನಾನು ಓಡೋಗ್ಬಿಟ್ಟು ಕಾರ್ ತರ್ತೀನಿ. ಬೇಡ ನೋಡಿ ಹೆಂಗೆ ಓಡ್ ಬರ್ತಾರೆ ಎಲ್ಲರೂ. ಕೂತಿದ್ದಾರೆ, ನಮ್ಮ ಮಧ್ಯದಲ್ಲಿ ಹೆಂಗೆ ಕೂತವ್ರು ನೋಡಿ. ಸೊ ಈಗ ಲೆಟ್ಸ್ ಗೋ ಗೈಸ್. ಇವ್ರನ್ನ ಮನೆ ಹತ್ರ ಬಿಡ್ಬೇಕು ಫಸ್ಟ್. ಸೊ ಇವ್ರನ್ನೆಲ್ಲ ಬಿಟ್ಟು ಇವಾಗ ಹೋಗ್ತಾ ಇದೀವಿ. ಓಕೆ ಫ್ಯಾಮ್ಸ್, ಇವತ್ತು ಮಳೆಯಿಂದ ಏನೂ ಮಾಡೋಕ್ಕಾಗಿಲ್ಲ. ಇನ್ನೂ ಮಳೆ ಜೋರಾಗಿ ಸುರಿತಾ ಇದೆ. ಇಲ್ಲಿ ಶ್ರೀ ಮನೆ ಹತ್ರ ಬಂದು ಶ್ರೀನ ಬಿಟ್ಬಿಟ್ಟು ಮನೆಗೆ ಹೋಗ್ತಾ ಇದ್ದೀನಿ ವಾಪಸ್ಸು. ಜೋರು ಮಳೆ ಸುರಿತಾ ಇದೆ. ಮಳೆಯಿಂದ ಏನೂ ಮಾಡೋಕ್ಕಾಗಿಲ್ಲ ಇವತ್ತು. ನಾನು ತುಂಬ ಒಳ್ಳೆ ಪ್ಲ್ಯಾನ್ ಮಾಡಿ, ತುಂಬ ಎನರ್ಜಿ ಇತ್ತು, ಒಳ್ಳೆ ವಿಡಿಯೋ ಮಾಡ್ಬೋದು ಅಂತ ಇದ್ದೆ. ಅದೇ ನೋಡ್ಬೇಕು ಇವಾಗ ಏನು ಮಾಡೋದು ಅಂತ. ನಂಗೆ ಸಖತ್ ಬೇಜಾರಾಗ್ತಿದೆ.
ಮಳೆ ಇರಲಿಲ್ಲ ಅಂದರೆ ಒಳ್ಳೆ ವಿಡಿಯೋ ಮಾಡ್ಬೋದಿತ್ತು ಅಂತ. ಇಂಡಿಯಾ ಗೈಸ್ ಏನು ಮಾಡೋಕ್ಕಲ್ಲ. ನಿನ್ನೆ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ನೀವು ಪ್ರ್ಯಾಂಕ್ ವಿಡಿಯೋ ತುಂಬ ಜನ ಪ್ರ್ಯಾಂಕ್ ವಿಡಿಯೋ ಮಾಡಿ ಅಂತೀರಾ. ಪ್ರ್ಯಾಂಕ್ ವಿಡಿಯೋ ಮಾಡಿದ್ರೆ ಹಿಂಗೆಲ್ಲ ನಿಮ್ಮ ಅಮ್ಮನ ಅಳಿಸ್ಬೇಡಿ ಅಂತೀರ. ಏನು ಮಾಡಲಿ ನಾನು ಹೇಳಿ. ನಾನು ನಮ್ಮ ಅಮ್ಮಗೆ ಮಾಡಬೇಕು ಅಂತ ಮಾಡಿದ ಪ್ರ್ಯಾಂಕ್ ಅಲ್ಲ ಅದು, ಎಲ್ರಿಗೂ ಮಾಡಬೇಕು ಅಂತ ಮಾಡಿದ ಪ್ರ್ಯಾಂಕು. ನೋಡ್ರಿ ಅದು ನಮ್ಮ ಅಮ್ಮ ಸ್ವಲ್ಪ ಹತ್ಬಿಟ್ರು ಆ್ಯಂಡ್ ನಮ್ಮ ಅಕ್ಕನೂ ಹತ್ಬಿಟ್ಲು. ಅಂದರೆ ಸ್ವಲ್ಪ ರಕ್ತ ಥರನೇ ಕಾಣಿಸ್ತಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ಇಷ್ಟ ಆಗಿದೆ ಅನ್ಕೋತೀನಿ. ನಿಮಗೆ ಇಷ್ಟ ಆಗಿದೆಯಲ್ಲ ಅಂತ ಈ ವ್ಲಾಗಲ್ಲೂ ಕಮೆಂಟ್ ಹಾಕಿ ಇಷ್ಟ ಆಗಿದೆ ಇಲ್ವಾ ಅಂತ, ಇನ್ನೂ ವ್ಲಾಗ್ ಮಾಡಬೇಕಾ ಅಂತ. ಆ್ಯಂಡ್ ಅದು ಬಿಟ್ಟರೆ ಯಾಗೈಸು ಈಗ ಮನೆಗೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಾಗಿ ಕತ್ಲಾಗ್ತಾ ಇದೆ ಆ್ಯಂಡ್ ಮಳೆ ನಿಲ್ತಾನೆ ಇಲ್ಲ. ಆಲ್ಮೋಸ್ಟು ನನಗೆ 1 ಗಂಟೆಯಿಂದ ನಮ್ಮ ಮನೆ ಹತ್ರ ಶುರು ಆಗಿದ್ದು ಮಳೆ. 1 ಗಂಟೆಯಿಂದ ಈಗ 6:43 ಆಗಿದೆ. ಈಗಲೂ ಮಳೆ ನಿಂತಿಲ್ಲ. ಸೊ ಏನು ಮಾಡೋಕ್ಕಾಗಲ್ಲ. ನಾವು ಅಲ್ಲಿ ಕಾಫಿ ಕುಡಿಯೋಣ ಅಂತ ಹೋದ್ವಿ, ಬಿಕಾಸ್ ಮಳೆ ಇತ್ತಲ್ಲ. ಈಗೇನು ಮಾಡೋದು, ಚಿಲ್ ಮಾಡೋಣ ಏನಾದರೂ ಹೋಗಿ ಅಂತೇಳಿ ಕ್ಯಾಬ್ ಮಾಡ್ಕೊಂಡು ಹೋದ್ವಿ. ಆಮೇಲೆ ನೋಡ್ರೆ ಸಾಯಿಲ್ ಮನೆ ಹತ್ರ ಬಂದ ಅಂತ ಹೇಳ್ದ ಕಾರ್ ಎತ್ಕೊಂಡು. ಸರಿ ಆಯಿತು ನೀನು ಬಾ ಅಂದೆ. ಆಮೇಲೆ ಅವ್ನು ಬಂದಮೇಲೆ ನಾನು ಬರ್ತೀನಿ ಅಂದು. ಸರಿ ಸಾಯಿಲ್ ಹೋಗಿ ಮತ್ತೆ ಕರ್ಕೊಂಬಂದು ಪಾಪ. ಆಮೇಲೆ ಈಗ ತಿನ್ಕೊಂಡು ಬರ್ಗರ್ ಎಲ್ಲ ತಿನ್ಕೊಂಡು ವಾಪಸ್ ಬಂದಿದ್ದೀವಿ. ಮನೆಗೆ ಹೋಗೋಣ. ನನಗೂ ಸಖತ್ ತಲೆನೋವ್ತಾ ಇದೆ. ಆ್ಯಂಡ್ ನಾಳೆ ನಂದು ಪಾಸ್ಪೋರ್ಟ್ ಕೆಲಸ ಇದೆ ಗೈಸ್. ಅಂದರೆ ನಂದು ಪಾಸ್ಪೋರ್ಟ್ ಚೆಕಿಂಗ್ ನಡೆಯುತ್ತೆ ನಾಳೆ. ಚೆಕಿಂಗ್ ಅಂದರೆ ಫಸ್ಟು ಹೋಗ್ಬಿಟ್ಟು ಎಲ್ಲಿ ಬರ್ತೀವೋ ಗುದ್ದಕ್ಕೆ ಬರ್ತಾವ ಗೈಸನು. ಯಪ್ಪ ಭಯ ಆಗೋಯ್ತು ನನಗೆ. ಓಕೆ, ಸೊ ನಾಳೆ ಪಾಸ್ಪೋರ್ಟ್ ಇರುತ್ತೆ. ಬೆಳಗ್ಗೆನೇ ಎದ್ದು ಹೋಗಬೇಕು. ನೋಡೋಣ ಹೆಂಗಿರುತ್ತೆ ಅಂತ. ಐಮ್ ಎಕ್ಸೈಟೆಡ್. ಎಲ್ರದ್ದು ಬಂತು, ನಾನು ಹೇಳ್ದಂಗೆ ಶ್ರೀದು ಬಂತು, ಸಾಯಿಲ್ದು ಬಂತು, ನಂದು ಒಬ್ಬಂದು ಇನ್ನೂ ಬಂದಿಲ್ಲ. ನಾಳೆ ಏನಾಗುತ್ತೆ ನೋಡೋಣ. 3 ದಿನದಿಂದ 3 ಸರಿ, ಇದು 2ನೇ ಸರಿ ಈ ಬಟ್ಟೆ ಹಾಕ್ಕೊಳ್ಳೋದು. ಏನೋ ಒಂದು ವಿಡಿಯೋ ಮಾಡೋದು ಅಂತ ಹಾಕ್ಕೊಳ್ಳೋದು, ಏನೋ ವಿಡಿಯೋ ಮಾಡೋಕ್ಕಾಗದೆ ಸುಮ್ಮನೆ ವೇಸ್ಟ್ ಮಾಡೋದು. ಸೊ ಮೊನ್ನೆನೂ ನಾನು ಧನುಷ್ಟಿಲ್ ಆಚೆ ಕರ್ಕೊಂಡು ಹೋಗ್ಬೇಕಾದ್ರೆ ಬಟ್ಟೆ ಹಾಕೋತೀನಿ ಅಂತೇಳಿ ಇದನ್ನೇ ಹಾಕೊಂಡಿದ್ದೆ. ಅವಳು ಇದನ್ನ ಹಾಕೋಬೇಡ ಬೇರೆ ಹಾಕೊಂಡು ತೆಗ್ದಾಕ್ದೆ. ಇವತ್ತು ನಾನು ವಿಡಿಯೋ ಮಾಡೋಕ್ಕೆ ಅಂತ ಈ ಬಟ್ಟೆ ಹಾಕ್ಕೊಂಡೆ. ಇವತ್ತು ನೋಡ್ರೆ ಆ ವಿಡಿಯೋ ಆಗಲೇ ಇಲ್ಲ. ಸಖತ್ ಬೇಜಾರಾಗುತ್ತೆ ಗೈಸ್ ಬಟ್ಟೆಗಳು ವೇಸ್ಟ್ ಆಗ್ಬಿಟ್ರೆ. ಆ್ಯಂಡ್ ಬಟ್ಟೆ ತೊಗೋಬೇಕು, ಬಟ್ಟೆ ಇಲ್ಲ ನನ್ನ ಹತ್ರ. ತುಂಬ ಜನ ಕಮೆಂಟ್ ಹಾಕಿದ್ರಿ, ಏನು ಬ್ರೋ ನೀವು ಬಟ್ಟೆ ಇಲ್ಲ ಅಂತೀರ, ಅವತ್ತು ಅಷ್ಟು ಬಟ್ಟೆ ತೋರಿಸಿದ್ರಿ ಅಂದರೆ. ನಿಜವಾಗ್ಲೂ ಇಲ್ಲ ಗೈಸ್. ಅಂದರೆ ಆ ಬಟ್ಟೆಗಳೆಲ್ಲ ಈಗ ಹಾಕ್ಬಿಟ್ಟಿದ್ದೀನಿ. ಈಗ ನೋಡಿ, ನಾನೇ ರೀಸೆಂಟಾಗಿ ಯಾವುದೋ ಒಂದು ಟಿ ಶರ್ಟ್ನ ಒಂದು 3 ಸರಿ ಹಾಕ್ದೆ ಆಯಿತಾ. ಏನು ರೀ ನಿಮ್ಮ ಹತ್ರ ಬಟ್ಟೆನೇ ಇಲ್ವಾ, ಅದೇ ಟಿ ಶರ್ಟ್ ಹಾಕೋತೀರಾ ಅಂತ ಕಮೆಂಟ್ ಹಾಕಿದ್ರು. ಸೊ ಆ ಥರ ಎಲ್ಲ ಕಮೆಂಟ್ ಹಾಕ್ತಾರೆ. ಅದಕ್ಕೆ ನಾನು ಬೇರೆ ಬಟ್ಟೆ ಹಾಕ್ಕೋಬೇಕಲ್ವಾ. ಅಂದಿರೋದೆಲ್ಲ ಯೂಸ್ ಮಾಡಿಬಿಟ್ಟಿದ್ದೀನಿ 2 ಸರಿ 3 ಸರಿ. ಇವಾಗ ಮುಂಚೆ ಗೈಸ್ ಟ್ರಸ್ಟ್ ಮೀ, 2 ತಿಂಗಳು ಮುಂಚೆ ನೀವು ನಾನು ನೋಡಿದರೆ ದಿನ ಹೊಸ ಬಟ್ಟೆ ಹಾಕೋ ಥರ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೆ. ಆ ಥರ ಬರೀ ದುಡ್ಡು ಖರ್ಚು ಮಾಡ್ತಿದ್ದೆ ಬಟ್ಟೆ ಮೇಲೆ. ಆಮೇಲೆ ರೀಸೆಂಟಾಗಿ ಸ್ವಲ್ಪ ಅರ್ಥ ಮಾಡಿಕೊಂಡು, ಇಲ್ಲ ಪರವಾಗಿಲ್ಲ 2 ಸರಿ 3 ಸರಿ ಹಾಕಿದ್ರು ಪರವಾಗಿಲ್ಲ ಗುರು, ದುಡ್ಡು ಖರ್ಚು ಮಾಡೋದು ಬೇಡ ಅಂತೇಳಿ. ಬಿಕಾಸ್ ಲೈಫ್ ಹಂಗೆ ಇರಲಿಲ್ಲಲ್ಲ ಅವಾಗ. ಸಡನ್ನಾಗಿ ಲೈಫ್ ಒಂಥರ ಚೇಂಜ್ ಆಯಿತು. ನನಗೂ ಅನಿಸ್ತು ಒಳ್ಳೆ ಬಟ್ಟೆ ದಿನ ಹಾಕ್ಬೋದು ಅಂತೇಳಿ ಹಾಕಿ ಏನು ಖರ್ಚು ಮಾಡಿದ್ದು. ಅವಾಗ ಖರ್ಚು ಮಾಡ್ತಿದ್ದೆ. ಇವಾಗ ಸ್ವಲ್ಪ ಬುದ್ಧಿ ಕಲ್ತಿದ್ದೀನಿ, ಬೇಡ ಖರ್ಚು ಮಾಡೋದು, ಸ್ವಲ್ಪ ನೋಡ್ಕೊಂಡು ಖರ್ಚು ಮಾಡೋಣ ಅಂತೇಳಿ. ಬಟ್ಟೆ ಇಲ್ಲ ಅಂತ ನಿಮ್ಗೆ ಇದು 3ನೇ ವ್ಲಾಗಲ್ಲಿ ಹೇಳ್ತಿರ್ಬೇಕು. ನಾನು ಎಲ್ಲೂ ಹೋಗ್ತಲ್ಲ ತೊಗೊಳಕ್ಕೆ, ಬಿಕಾಸ್ ಐ ಆಮ್ ಜಸ್ಟ್ ಟೈಯಿಂಗ್ ಮೈ ಹ್ಯಾಂಡ್ಸ್. ಪರವಾಗಿಲ್ಲ ಗುರು, ಏನಾಗುತ್ತೆ ಹಂಗೆ ಇರಲಿ, ಸ್ವಲ್ಪ ಹಾಕ್ಕೊಂಡೇ ಇರೋಣ ಇರೋ ಬಟ್ಟೆನೇ ಅಂತ. ಹಾಗಾಗಿ ದುಡ್ಡು ಸೇವ್ ಮಾಡಬೇಕು, ಮನೆ ಕಟ್ಸ್ಬೇಕು. ಬಿಕಾಸ್ ಪ್ರತಿಯೊಬ್ಬ ಮಿಡಲ್ ಕ್ಲಾಸು ಬಡತನದಿಂದ ಬಂದಿರೋ ಹುಡುಗ ಡ್ರೀಮ್ ಮಾಡೋದೇ ಏನು, ಮನೆ ಕಟ್ಸ್ಬೇಕು. ನಾವು ಅಪ್ಪ ಅಮ್ಮಂಗೆ ಒಂದು ಮನೆ ಕಟ್ಸ್ಬಿಟ್ಟು ತೋರಿಸ್ಬೇಕು. ಇರುತ್ತಲ್ಲ ಗೈಸ್, ಎಲ್ರದ್ದು ಹೋಪ್ಸ್ ಇರುತ್ತೆ ದಟ್ ಇವನು ಒಂದು ಮನೆ ಕಟ್ತಾನೆ ಅನ್ನೋದು. ಮನೆ ಕಟ್ಟೋದು ಇಸ್ ಅ ಡ್ರೀಮ್ ಫಾರ್ ಹೋಲ್ ಫ್ಯಾಮಿಲಿ ಅಲ್ವಾ. ಯಾರದೇ ಮನೆಯವ್ರದ್ದಾದ್ರೂ ಅದೊಂದು ಡ್ರೀಮ್ ಅದು. ಸೊ ಅದೊಂದು ಮಾಡಬೇಕು ಆದಷ್ಟು ಬೇಗ. ಸೊ ಅದಕ್ಕೆ ಆರಾಮಾಗಿ ಸೇವ್ ಮಾಡಿಕೊಂಡು, ವೇಸ್ಟ್ ಮಾಡದೆ ಒಂದಷ್ಟು ಬಿಸ್ನೆಸ್ ಪ್ಲ್ಯಾನ್ಸ್ ಮಾಡಿಕೊಂಡು ಥಿಂಕ್ ಮಾಡ್ತಾ ಇದ್ದೀವಿ. ನೋಡೋಣ ಏನಾಗುತ್ತೆ ಅಂತ ಗೈಸ್. ಎಲ್ಲ ಒಳ್ಳೇದಾಗಿದೆ ಲೈಫಲ್ಲಿ ಆ್ಯಂಡ್ ನಿಮ್ಗಳ ಸಪೋರ್ಟ್ ಇದೆ, ಎಲ್ಲ ಒಳ್ಳೇದಾಗುತ್ತೆ. ಕಾಫಿ ಕುಡಿದ್ಬಿಟ್ಟೆ, ಅದು ಚೆನ್ನಾಗಿಲ್ಲ. ಅಂದರೆ ನಾನು ಕುಡಿದಿದ್ದು ಹಾಟ್ ಕಾಫಿ ಇವತ್ತು. ಯೂಶ್ವಲಾಗಿ ನಾವು ಕೋಲ್ಡ್ ಕಾಫಿ ಕುಡಿಯೋದು. ಇವತ್ತು ವೆದರ್ ತಣ್ಣಗಿತ್ತಲ್ಲ, ಹಾಟ್ ಟ್ರೈ ಮಾಡೋಣ ಅಂತ ಕುಡಿದೆ. ಒಳ್ಳೆ ಬೋರ್ಮಿಟ್ ಆಯ್ದಂಗಿತ್ತು, ತುಂಬ ಕುಡಿಯೋಕ್ಕಾಗಿಲ್ಲ. ಸೊ ಅದಕ್ಕೆ ಈಗ ಅದು ಹೆಂಗೋ ಮುಗಿಸ್ಬೇಕಪ್ಪ ಅಂತ ಮುಗಿಸ್ಬಿಟ್ಟು ಬಂದಿದ್ದೀನಿ. ಅದು ನಂಗೆ ಇಷ್ಟ ಆಗ್ತಲ್ಲ ಇವಾಗ. ಕುಡಿದ್ಮೇಲೆ ಆಫ್ಟರ್ ಎಫೆಕ್ಟ್ಸ್. ಸ್ವಲ್ಪ ಹೊತ್ತು ಮನೆಗೆ ಹೋಗಿ ನೋಡೋಣ ಏನು ಮಾಡೋದು ಅಂತ. ಲೆಟ್ಸ್ ಗೋ. ಓಕೆ ಫ್ಯಾಮ್, ಸೊ ಮನೇಲೇ ಇದ್ದೆ. ಈಗ ನಮ್ಮ ಮಾವ ಮನೆಗೆ ಹೋಗಿದ್ರು. ಅವ್ರು BL ಹತ್ರ ಇದ್ದಾರಂತೆ, BL ಸರ್ಕಲ್ ಬಸ್ ಸ್ಟಾಪ್ ಹತ್ರ. ಅಲ್ಲಿಗೆ ಬಂದು ಪಿಕ್ ಮಾಡು ನನ್ನ ಅಂದರು. ಈಗ ಅದಕ್ಕೆ ಹೋಗ್ತಾ ಇದ್ದೀನಿ. ಈಗ ನಮ್ಮ ಅಮ್ಮನ ಪಿಕ್ ಮಾಡಿಕೊಂಡು ಬರೋದು. ಲೆಟ್ಸ್ ಗೋ. ಓಕೆ ಗೈಸ್, ನಮ್ಮ ಅಮ್ಮ ಬಂದರು. ಇವಾಗ ಇವ್ರನ್ನ ಕರ್ಕೊಂಡು ಹೋಗ್ಬೇಕು. ನೋಡಿ ಚೆನ್ನಾಗಿದೆ, ಕರೆಕ್ಟ್. ಸೊ ಈಗ ಹೋಗ್ತಾ ಇದ್ದೀವಿ ಮನೆಗೆ. ಗೈಸ್, ನಮ್ಮ ಅಮ್ಮ ಈಗ ಮೊಸರು ಮತ್ತು ಹಾಲು ತೊಗೊಳಕ್ಕೆ ಹೋಗಿದ್ದಾರೆ. ನಾನು ಕೂತ್ಕೊಂಡು ಮೂವಿ ನೋಡ್ತಾ ಇದ್ದೀನಿ. ಸೊ ಗೈಸ್ ಚಿಲ್. ಈಗ ತಲೆನೋವಿದೆ ಏನೋ ಒಂಥರ ವೆದರ್ಗೋಸ್ಕರ. ನೀವು ಸ್ವಲ್ಪ ಹೊತ್ತಾದ್ಮೇಲೆ ಸಮಯ ಆಗೋದು. ಇವಾಗ ಮಲ್ಕೊಂಬಿಡೋದು. ಗೈಸ್ ಇಲ್ಲಿ ನೋಡಿ, ನಮ್ಮ ಟುಮ್ ಸಾರು ಮ್ಯಾಗಿ ಮಾಡ್ಕೊಂಡು ದನ ತಿಂತವ್ರೆ. ನಮಗೆಲ್ಲ ಗೈಸ್ ನಮ್ಮ ಹಣೆ ಬರ್ದಲ್ಲಿ ಎಲ್ಲಿ ಮ್ಯಾಗಿ ಬರ್ದಿದೆ. ಅದು ನಮ್ಮ ತಮ್ಮ ಮಾಡಿರೋ ಮ್ಯಾಗಿ ನನಗೆ ತಿನ್ನಕ್ಕೆ ಹಣೆ ಬರ್ದಲ್ಲಿ ಬರ್ದಿದ್ರೆ ಏನೋ ಹೇಳ್ಬೋದು. ಅವನಿಗೆ ಸಾಲಲ್ಲ ಪಾಪ, ನಮಗೆಲ್ಲಿ ಕೊಡ್ತಾನೆ ಪಾಪ. ಅಲ್ಲಿ ನೋಡಿ ಮಾಡಿದ್ದೆಲ್ಲ ಹಂಗೆ ಹಾಕೊಂಬಿಟ್ಟ. ಈಗ ನಮಗೆಲ್ಲಿ ಸಿಗುತ್ತೆ ಗೈಸ್. ನಮ್ಮ ಹಣೆ ಬರ್ದಲ್ಲಿ ಬರ್ದಿಲ್ಲ ಬಿಡಿ ಮ್ಯಾಗಿ ಎಲ್ಲ.
ಮ್ಯಾಗಿ ಎಲ್ಲ ಇಂಥ ಸೌಕರ್ಯ ತಿನ್ನೋದು. ನಮ್ಮಂಥ ಬಡವ್ರು ಎಲ್ಲಿ ತಿನ್ನೋಕ್ಕಾಗುತ್ತೆ? ಇಂಥ ದುಡ್ಡಿರೋರೇ ಮ್ಯಾಗಿ ತಿನ್ನೋಕ್ಕಾಗೋದು. ನಮ್ಮಮ್ಮ ಮಾಡಿರೋ ಪುಳಿಯೋಗರೆ ತಿನ್ನಬೇಕು ನಾನು ಇವಾಗ. ಇಂಥ ದುಡ್ಡಿರೋರೇ ಮ್ಯಾಗಿ ತಿನ್ನೋಕ್ಕಾಗೋದು. ಅವು ಚೀಸ್ ಮ್ಯಾಗಿ ತಿಂತಾ ಇದ್ದಾರೆ. ಚೀಸ್ ಮ್ಯಾಗಿ ಎಷ್ಟು ದುಡ್ಡಿದೆ ಅಂತ ಇವ್ರ ಹತ್ರ. ಚೀಸ್ ಮ್ಯಾಗಿ ತಿಂತಾ ಇದ್ದಾರೆ ಅಂದರೆ ಎಷ್ಟು ದುಡ್ಡಿರ್ಬೋದು ಯೋಚನೆ ಮಾಡಿ ಇವ್ರ ಹತ್ರ. ನಾವು ಬಡವರು ಗೈಸ್, ನಮಗೆ ನಾರ್ಮಲ್ ಮ್ಯಾಗಿನೇ ಸಿಗ್ತಾಯಿಲ್ಲ. ಇವ್ರು ಮೊಟ್ಟೆ ಹಾಕೊಂಡು ಚೀಸ್ ಹಾಕೊಂಡು ತಿಂತವ್ರೆ. ಎಲ್ಲ ಹಣೆ ಬರಹ ಗೈಸ್. ನಾನು ಒಂದು ಸ್ಪೂನ್ ಕೇಳಿದೆ, ಅವನು ಏನು ಹೇಳ್ದ ಗೊತ್ತಾ? ಹೊರಗಡೆ ಹಾಕೊಂಡು ತಿನ್ನು ಅಂದು. ಈ ಡೌಗಳೆಲ್ಲ ಬಿಟ್ಬಿಟ್ಟು ಹೋಗೋದು ಹೊರಗಡೆ. ಎಲ್ಲ ಮುಂದೆಂದ ಒಳ್ಳೆಯವ್ರ ಥರನೇ ಕಾಣಿಸ್ತಾರೆ ಗೈಸ್. ಒಳಗಿಂದ ಹಿಂಗಿರ್ತಾರೆ. ಇವತ್ತು ಗೊತ್ತಾಗಿದೆ ನಿಮಗೆಲ್ಲ. ನಾನಾಗಿದ್ರೆ ಕೊಟ್ಬಿಡ್ತಿದ್ದೆ ಗೈಸ್, ನನ್ನ ತಮ್ಮನಿಗಿಂತ ಹೆಚ್ಚ ಅಂತ. ನಿಮಗೆ ಗೊತ್ತು ಗೈಸ್. ಬಿಡಿ ಗೈಸ್, ಹೋಗ್ಲಿ. ನಿಮ್ಮ ಹತ್ರ ಏನು ಹೇಳೋದು? ಪರವಾಗಿಲ್ಲ ಬಿಡಿ. ಆದರೂ ಒಂದು ಮ್ಯಾಗಿಗೆ ತೋರಿಸ್ಬಿಟ್ಟ ಗೈಸ್ ಅವನು ಯೋಗ್ ಡ್ಯಾಶ್ ಅಂತ ತೋರಿಸ್ಬಿಟ್ಟ. ಮಾತಾಡ್ತೀನಿ ನಾನು, ನನ್ನ ಟೈಮ್ ಬರುತ್ತೆ. ಈ ಚಾಕ್ಲೇಟ್ ನಂದು ಗೈಸ್. ನಮ್ಮ ಪುಳಿಯೋಗರೆ ಮೊಟ್ಟೆ ನಮಗೆ ಕಾಯ್ತದೆ. ಊಟ ಮಾಡೋಣ, ಡಿನ್ನರ್ ಮಾಡೋಣ, ಮಲ್ಕೊಂಬಿಡೋಣ.